Hello friends, in this video I will be giving a full summary of poem Kubla Khan. I am not very good at English and I am trying to improve my English through these videos. If you like this video, please don't forget to like and comment this video. Samuel Taylor Coleridge was an English poet, literary critic, philosopher and theologian who with his friend William Wordsworth was a founder of Romantic movement in England and a member of Lake Poets. Coleridge claimed that the poem had come to him while under the influence of opium. He originally took opium to alleviate the pain in his knees which had kept him bedridden for several months. After eating opium, Coleridge fell asleep while reading 17th century clergyman Samuel Purchas' book Purchas, His Pilgrimage, in which author wrote about a legendary palace Xanadu built by Mongolian ruler Kubla Khan. During his sleep, 200 to 300 lines of a complete poem formed in his mind. When he woke up from his sleep, he quickly started writing down the verses that appeared in his mind. However, after copying first three stanzas of his dreamt poem, he was interrupted by a person on business from Porlock, who detained him for an hour. After this interruption, he was unable to recall the rest of poetry he has composed in his opium-induced dream. Therefore, he could never finish the poem. So the poem is only a dream fragment. ಈಗ ಕೋಲಾರಜ್ಜಿ ಪದ್ಯ ಹೇಗೆ ಬರೆದ ಅಥವಾ ಯಾಕೆ ಬರೆದ ಅಂತ ಹೇಳ್ತೇನೆ. ಕೋಲಾರಜ್ಜಿ ಪದ್ಯವನ್ನು ಓಪಿಯಂ ಅಂತ ಹೇಳೋ ಒಂದು ಡ್ರಗ್ಗಿನ ಪ್ರಭಾವದ ಮೇಲೆ ಬರೆದಿರ್ತಾನೆ. ಅವನು ಯಾಕೆ ಓಪಿಯಂ ತಿಂತಾನೆ ಅಂತೇಳಿದ್ರೆ, ಅವನಿಗೆ ಸುಮಾರು ವರ್ಷಗಳಿಂದ ಮೊಣಕಾಲು ನೋವಿರ್ತದೆ. ಇದನ್ನು ಇದರ ನೋವು ಕಡಿಮೆ ಆಗಲಿಕ್ಕೆ ಅಂತ ಅವನು ಓಪಿಯಂನ್ನು ಸೇವಿಸ್ತಾ ಇರ್ತಾನೆ. ಹೀಗೆ ಅವನು ಓಪಿಯಂಗೆ ಎಡಿಕ್ಟ್ ಆಗಿರ್ತಾನೆ. ಹಾಗೆ ಒಂದಿನ ಅವನು ಹೀಗೆ ಓಪಿಯಂ ತಿಂತಾ ಇರುವಾಗ ಅವನು ಸ್ಯಾಮುಲ್ ಪರ್ಚಾಸ್ ಅಂತ ಹೇಳುವನ ಬುಕ್ ಪರ್ಚಾಸ್ ಹಿಸ್ ಪಿಲ್ಗ್ರಿಮೇಜ್ ಇದನ್ನು ಓದ್ತಾ ಇರ್ತಾನೆ. ಇದರಲ್ಲಿ ಆತರ ಈ ಮಂಗೋಲಿಯನ್ ರೂಲರ್ ಕುಬ್ಲಾ ಖಾನ್ನ ಬಗ್ಗೆ ಬರೆದಿರ್ತಾರೆ. ಹೀಗೆ ಇದನ್ನು ಓದ್ತಾ ಇದ್ದಾಗೆ ಅವನಿಗೆ ಅಲ್ಲಿಗೆ ನಿದ್ದೆ ಬರ್ತದೆ. ಹಾಗೆ ಅವನ ನಿದ್ದೆಯಲ್ಲಿ ಒಂದು ಕನಸು ಕಾಣ್ತಾನೆ. ಈ ಕನಸಿನಲ್ಲಿ ಒಂದು 200-300 ಲೈನಷ್ಟೇನೋ ಒಂದು ಫುಲ್ ಪೋಯಮ್ ಅವನ ಮೈಂಡಲ್ಲಿ ಫಾರ್ಮ್ ಆಗ್ತದೆ. ಅವನು ಎಚ್ಚರಾದ ತಕ್ಷಣ ಎಲ್ಲವನ್ನು ಪುನಃ ನೆನಪು ಮಾಡಿಕೊಳ್ತಾನೆ. ಕೂಡಲೇ ಪದ್ಯವನ್ನು ಬರೀಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ, ಅವನ ಕನಸಲ್ಲಿ ಬಂದ ಪದ್ಯವನ್ನು. ಆದರೆ ಏನಾಗ್ತದೆ ಅಂತೇಳಿದ್ರೆ, ಅವನು ಒಂದು 3 ಸ್ಟಾನ್ಸ್ ಅಂತ ಹೇಳಿದರೆ ಒಂದು 36 ಲೈನಷ್ಟು ಬರ್ದಾಗ ಒಬ್ಬನು ಪೋರ್ಲಾಕ್ ಅಂತೇಳುವ ಪ್ಲೇಸಿಂದ ಒಬ್ಬನು ಬಿಸ್ನೆಸ್ ಮ್ಯಾನ್ ಬರ್ತಾನೆ. ಅವನು ಇವನಲ್ಲಿ ಮಾತಾಡ್ತಾ 1 ಗಂಟೆ ಅಷ್ಟು ಸಮಯ ಕಳೀತಾನೆ. ಈ ಮಾತುಕತೆ ಕಳೆದ ತಕ್ಷಣ ಪುನಃ ಹೋಗಿ ಪದ್ಯ ಬರಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಅವನಿಗೆ ಆ ಡ್ರೀಮ್ ಎಲ್ಲ ಮರ್ತು ಹೋಗಿರ್ತದೆ. ಅವನಿಗೆ ಪೋಯಮನ್ನು ಫುಲ್ ಫಿನಿಶ್ ಮಾಡಲಿಕ್ಕೆ ಆಗೋದಿಲ್ಲ. ಹಾಗೆ ಅದು ಅನ್ಫಿನಿಶ್ಡ್ ಆಗಿ ಉಳಿತದೆ. ಕುಬ್ಲಾ ಖಾನ್ ಇಸ್ ಎ ಸೂಪರ್ ನ್ಯಾಚುರಲ್ ಪೋಯಮ್ ಬೇಸ್ಡ್ ಆನ್ ಎ ಡ್ರೀಮ್. ದೇರ್ ಆರ್ ಇಮೇಜಸ್ ಆ್ಯಂಡ್ ಎಕ್ಸ್ಪ್ರೆಷನ್ಸ್ ಇನ್ ಇಟ್ ವಿಚ್ ಆರ್ ಸೂಪರ್ ನ್ಯಾಚುರಲ್ ಇನ್ ಕ್ಯಾರೆಕ್ಟರ್ ಆ್ಯಂಡ್ ಕ್ರಿಯೇಟ್ ಆ್ಯಂಡ್ ಅಟ್ಮೋಸ್ಫಿಯರ್ ಆಫ್ ಮಿಸ್ಟರಿ ಆ್ಯಂಡ್ ಆವ್. ಕುಬ್ಲಾ ಖಾನ್ ಇಸ್ ಎ ಡ್ರೀಮ್ ಆಫ್ ಸೂಪರ್ ನ್ಯಾಚುರಲಿಸಮ್. It transports us out of the world of everyday life into a world of wonder and romance. ಅಂತ ಹೇಳಿದ್ರೆ ಕುಬ್ಲಾ ಖಾನ್ ಅಂತ ಹೇಳೋದು ಒಂದು ರೀತಿಯಲ್ಲಿ ಸೂಪರ್ ನ್ಯಾಚುರಲ್ ಪೋಯಮ್. ಇದು ಒಂದು ಡ್ರೀಮನ್ನು ಆಧರಿಸಿಕೊಂಡು ಮಾಡಿದಂಥ ಒಂದು ಪೋಯಮ್ ಆಗಿದೆ. ಈ ಪದ್ಯವನ್ನು ಓದ್ತಾ ಇದ್ದಾಗ ಇದು ನಮ್ಮ ಸುತ್ತಲೂ ಒಂದು ರೀತಿಯ ವಿಸ್ಮಯದ ವಾತಾವರಣವನ್ನು ಸೃಷ್ಟಿ ಮಾಡ್ತದೆ.
ಇದು ನಮ್ಮನ್ನು ಬೇರೆ ಒಂದು ಅದ್ಭುತವಾದ ಲೋಕಕ್ಕೆ ಎಳೆದೊಯ್ತದೆ. ಇನ್ ಸಾನಡು ಡಿ ಕುಬ್ಲಾ ಖಾನ್ ಎ ಸ್ಟೇಟ್ಲಿ ಪ್ಲೆಷರ್ ಡೋಮ್ ಡಿಕ್ರಿ ವೇರ್ ಆಲ್ ದ ಸೀಕ್ರೆಟ್ ರಿವರ್ ರ್ಯಾನ್ ಥ್ರೋ ಕಾವನ್ಸ್ ಮೆಷರ್ಲೆಸ್ ಟು ಮ್ಯಾನ್ ಡೌನ್ ಟು ಎ ಸನ್ಲೆಸ್ ಸೀ. ದ ಪೋಯಮ್ ಬಿಗಿನ್ಸ್ ವಿತ್ ಎ ಡಿಸ್ಕ್ರಿಪ್ಷನ್ ಆಫ್ ಎ ಮ್ಯಾಗ್ನಿಫಿಷೆಂಟ್ ಪ್ಯಾಲೆಸ್ ಬಿಲ್ಟ್ ಬೈ ಮಂಗೋಲಿಯನ್ ರೂಲರ್ ಕುಬ್ಲಾ ಖಾನ್ ಡ್ಯೂರಿಂಗ್ ದಿ 13th ಸೆಂಚುರಿ. ಹಿಯರ್ ಸಾನಡು ಈಸ್ ಎ ಪ್ಲೇಸ್ ವೇರ್ ಕುಬ್ಲಾ ಖಾನ್ ಬಿಲ್ಟ್ ಎ ಸ್ಟೇಟ್ಲಿ ವಿಚ್ ಮೀನ್ಸ್ ಮೆಜೆಸ್ಟಿಕಲ್ ಪ್ಲೆಷರ್ ಡೋಮ್ ಆರ್ ಎ ಪ್ಯಾಲೆಸ್ ಆಫ್ ಲಕ್ಷುರಿ ಆ್ಯಂಡ್ ಲೇಷರ್ ಆ್ಯಂಡ್ ಕುಬ್ಲಾ ಖಾನ್ ವಾಸ್ ದೇ ಆರ್ ಕಮಾಂಡಿಂಗ್ ಟು ಬಿಲ್ಡ್ ಎ ಪ್ಯಾಲೆಸ್ ಆ್ಯಂಡ್ ದಿಸ್ ಪ್ಯಾಲೆಸ್ ವಾಸ್ ಬಿಲ್ಡಿಂಗ್ ಆನ್ ದ ಸೈಟ್ ಆಫ್ ಎ ಸ್ಯಾಕ್ರೆಡ್ ರಿವರ್ ಕಾಲ್ಡ್ ಆಲ್ಪ್. ದೇರ್ ಇಸ್ ನೋ ರಿವರ್ ಇನ್ ಮಂಗೋಲಿಯನ್ ಬೈ ದಿಸ್ ನೇಮ್. ಇಟ್ಸ್ ಆನ್ ಇಮ್ಯಾಜಿನೇಟ್ ರಿವರ್ ಕ್ರಿಯೇಟೆಡ್ ಬೈ ಕೊಲ್ರಿಡ್ಜ್. ಸಮ್ ಸ್ಕಾಲರ್ಸ್ ಥಿಂಕ್ ಆಲ್ಪ್ ಈಸ್ ಎನ್ ಅಲ್ಯೂಷನ್ ಟು ದಿ ರಿವರ್ ಆಲ್ಪ್ ಆಸ್ ಎ ರಿವರ್ ಇನ್ ಗ್ರೀಸ್. ಇನ್ ಎನದರ್ ಸೋರ್ಸ್ ಇಟ್ ಈಸ್ ಸೆಡ್ ದ್ಯಾಟ್ ರಿವರ್ ಆಲ್ಪ್ ರೆಪ್ರೆಸೆಂಟ್ ನಾಲೆಜ್. ಸೊ ದ ಕುಬ್ಲಾ ಖಾನ್ ವಾಸ್ ಬಿಲ್ಡಿಂಗ್ ಎ ಪ್ಲೆಷರ್ ಡೋಮ್ ನಿಯರ್ ದ ಆಲ್ಪ್ ರಿವರ್. ಆಫ್ಟರ್ ದ್ಯಾಟ್ ಸ್ಪೀಕರ್ ಗೀವ್ಸ್ ಅಸ್ ಎ ಪಿಕ್ಚರ್ ಆಫ್ ಆಲ್ಪ್ ರಿವರ್ ರೀಲ್ಸ್ ಲೀವ್ಸ್ ದಿ ಏರಿಯಾ ವ್ಯಾರ್ ಕುಬ್ಲಾ ಖಾನ್ ಬಿಲ್ಡಿಂಗ್ ಹಿಸ್ ಪ್ಯಾಲೆಸ್. ಇಟ್ ಟೆಲ್ಸ್ ಅಸ್ ಹೌ ದಿಸ್ ರಿವರ್ ಫ್ಲೋಸ್ ಬಿಯಾಂಡ್ ಮ್ಯಾನ್ಸ್ ರೀಚ್ ಇನ್ ಟು ಎ ಸೀರೀಸ್ ಆಫ್ ಅಂಡರ್ಗ್ರೌಂಡ್ ಕೇವ್ಸ್ ಆ್ಯಂಡ್ ಫೈನಲಿ ಟು ದ ಸನ್ಲೆಸ್ ಸೀ ಪ್ಲೇಸ್ ವೇರ್ ವಿದೌಟ್ ಸನ್ಲೈಟ್ ಆ್ಯಂಡ್ ಲೈಫ್ ಇಟ್ ಮೀನ್ಸ್ ಎ ಡೀಪ್ ಸೀ ಆರ್ ಎ ಅಂಡರ್ಗ್ರೌಂಡ್ ಸೀ. ಹಿಯರ್ ದಿ ವರ್ಡ್ಸ್ ಲೈಕ್ ಮೆಷರ್ಲೆಸ್ ಟು ಮ್ಯಾನ್ ಗಿವ್ಸ್ ಎ ಸೆನ್ಸ್ ಆಫ್ ಫೀಲಿಂಗ್ ದ್ಯಾಟ್ ದ ಏರಿಯಾ ಬಿಯಾಂಡ್ ದ ರೀಚ್ ಆಫ್ ಹ್ಯೂಮನ್ ಕಾಂಪ್ರಿಹೆನ್ಷನ್ ಆ್ಯಂಡ್ ದ ವರ್ಡ್ ಸನ್ಲೆಸ್ ಗಿವ್ಸ್ ಎ ಸೆನ್ಸ್ ಆಫ್ ಲೋನ್ಲಿನೆಸ್. ಪದ್ಯದ ಸ್ಟಾರ್ಟ್ನಲ್ಲಿ ಸ್ಪೀಕರ್ ಈ ಮಂಗೋಲಿಯನ್ ರೂಲರ್ ಕುಬ್ಲಾ ಖಾನ್ ಪ್ಯಾಲೆಸ್ ಅಂದರೆ ಅರಮನೆ ಯಾವ ರೀತಿಯಲ್ಲಿ ಇರ್ತದೆ ಅಥವಾ ಅದರ ಸುತ್ತಮುತ್ತಲಿನ ವಾತಾವರಣ ಹೇಗಿರ್ತದೆ ಅಂತೇಳಿ ಹೇಳ್ತಾನೆ. ಇನ್ ಸಾನಡು ಡಿಡ್ ಕುಬ್ಲಾ ಖಾನ್ ಎ ಸ್ಟೇಟ್ಲಿ ಪ್ಲೆಷರ್ ಡೋಮ್ ಡಿಕ್ರಿ ಅಂತೇಳಿ ಇಲ್ಲಿ ಸಾನಡು ಅಂತೇಳಿದ್ರೆ ಒಂದು ಪ್ಲೇಸ್ ಆಗಿರ್ತದೆ. ಈ ಪ್ಲೇಸ್ನಲ್ಲಿ ಕುಬ್ಲಾ ಖಾನ್ ಅಂತೇಳುವ ರೂಲರ್ ಒಂದು ದೊಡ್ಡ ಅರಮನೆಯನ್ನು ಕಟ್ತಾ ಇರ್ತಾನೆ ಅಥವಾ ಅರಮನೆಯನ್ನು ಕಟ್ಟಲಿಕ್ಕೆ ಕಮಾಂಡ್ ಕೊಡ್ತಾ ಇರ್ತಾನೆ. ವೇರ್ ಆಲ್ಪ್ ದ ಸೀಕ್ರೆಟ್ ರಿವರ್ ರ್ಯಾನ್ ಥ್ರೋ ಕ್ಯಾವನ್ಸ್ ಮೆಷರ್ಲೆಸ್ ಟು ಮ್ಯಾನ್ ಡೌನ್ ಟು ಎ ಸೌನ್ಲೆಸ್ ಸೀ. ಈ ಕಟ್ತಾ ಇರುವ ಅರಮನೆ ಈ ಆಲ್ಪ್ ರಿವರ್ ಅಂತೇಳಿ ಆಲ್ಪ್ ಅಂತೇಳಿ ರಿವರಿನ ದಡದಲ್ಲಿ ಆಗಿರ್ತದೆ. ಇದೊಂದು ಇಮ್ಯಾಜಿನೇಟಿವ್ ರಿವರ್. ಮಂಗೋಲಿಯಾದಲ್ಲಿ ಇಂಥ ಒಂದು ಹೆಸರಲ್ಲಿ ಒಂದು ರಿವರ್ ಇಲ್ಲ. ಆದರೆ ಕೆಲವು ಸ್ಕಾಲರ್ಗಳು ಹೇಳ್ತಾರೆ ಏನಂತೇಳಿದರೆ ಈ ಗ್ರೀಸ್ನಲ್ಲಿ ಒಂದು ಆಲ್ಪಸ್ ಅಂತೇಳಿ ಒಂದು ರಿವರ್ ಇದೆ, ಅದರ ಮಾದರಿಯಲ್ಲಿ ಈ ರಿವರನ್ನು ಇಮ್ಯಾಜಿನ್ ಮಾಡಿದ್ದಾಗಿರ್ಬೋದು ಅಂತ ಹೇಳ್ತಾರೆ. ಈ ಆಲ್ಪ್ ಅಂತ ಹೇಳುವ ರಿವರು ಕುಬ್ಲಾ ಖಾನ್ ಕಟ್ತಾ ಇರುವಂತಹ ಅರಮನೆ ಬದಿಯಲ್ಲಿ ಆಗಿ ಹರಿದು ಹೋಗ್ತಾ ಇರ್ತದೆ. ಹೀಗೆ ಹರಿತಾ ಹರಿತಾ ಅದು ಹಲವಾರು ಗುಹೆಗಳ ಮೂಲಕವಾಗಿ ಹರಿತದೆ. ಇಲ್ಲಿ ಮೆಷರ್ಲೆಸ್ ಟು ಮ್ಯಾನ್ ಅಂತ ಹೇಳಿದರೆ ಇದು ಈ ಗುಹೆಗಳು ಮನುಷ್ಯನ ಆಲೋಚನೆಗೆ ನಿಲುಕದಂತಹ ಒಂದು ಜಾಗದಲ್ಲಿ ಇರ್ತದೆ. ಈ ರೀತಿ ಗುಹೆಗಳ ಮೂಲಕ ಹರಿದು ಹೋಗಿ ಕೊನೆಯಲ್ಲಿ ಅದು ಸನ್ಲೆಸ್ ಸೀ ಅಂತೇಳಿ ಒಂದು ಅಂಡರ್ಗ್ರೌಂಡ್ ಸೀಗೆ ಹೋಗಿ ಸೇರ್ತದೆ. ಇದು ಅಂಡರ್ಗ್ರೌಂಡ್ ಆಗಿರ್ಕೊಂಡು ಅಲ್ಲಿಗೆ ಬೆಳಕು ಬೀಳಲಿಕ್ಕೆಲ್ಲ ಸಾಧ್ಯ ಇರುವುದಿಲ್ಲ, ಅದೊಂದು ಡೀಪ್ ಸೀ ಆಗಿರ್ತದೆ. ಇಲ್ಲಿ ಸನ್ಲೆಸ್ ಅಂತ ಹೇಳುವ ಈ ಪದ ಒಂದು ರೀತಿಯಲ್ಲಿ ಒಬ್ಬಂಟಿತನವನ್ನು ಅಂತ ಹೇಳುವ ಭಾವನೆಯನ್ನು ನಮಗೆ ಕೊಡ್ತದೆ. ಅಂತೇಳಿ ಇಲ್ಲಿ ಈ ಸ್ಪೀಕರ್ ಈ ಸೀಗೆ ಒಂದು ರೀತಿಯಲ್ಲಿ ಜೀವವನ್ನು ನೀಡಿದ್ದಾನೆ, ಹಾಗೆ ಈ ಸೀ ಒಂದು ರೀತಿಯಲ್ಲಿ ಒಬ್ಬಂಟಿಯಾಗಿ ಇರ್ತದೆ. ಸೊ ಟ್ವೈಸ್ 5 miles ಆಫ್ ಫರ್ಟೈಲ್ ಗ್ರೌಂಡ್ ವಿತ್ ವಾಲ್ಸ್ ಆ್ಯಂಡ್ ಟವರ್ಸ್ ಗಿರ್ಡಲ್ ರೌಂಡ್ ಆ್ಯಂಡ್ ದೇರ್ ವೆರ್ ಗಾರ್ಡನ್ಸ್ ಬ್ರೈಟ್ ವಿತ್ ಸೀನಿಯಸ್ ರಿಲ್ಸ್ ವೇರ್ ಬ್ಲಾಸಮ್ಡ್ ಮೆನಿ ಆ್ಯಂಡ್ ಇನ್ಸೆನ್ಸ್ ಬಿಯರಿಂಗ್ ಟ್ರೀಸ್ ಆ್ಯಂಡ್ ಹಿಯರ್ ವೇರ್ ಫಾರೆಸ್ಟ್ ಆ್ಯನ್ಷಿಯಂಟ್ ಆ್ಯಸ್ ಹಿಲ್ಸ್ ಆ್ಯಂಡ್ ಫೋಲ್ಡಿಂಗ್ ಸನ್ನಿ ಸ್ಪಾಟ್ಸ್ ಆಫ್ ಗ್ರೀನರಿ. ಇನ್ ದೀಸ್ ಲೈನ್ಸ್ ಕಾಲರಿಜ್ ಶೋಸ್ ಅಸ್ ಕನ್ಸ್ಟ್ರಕ್ಷನ್ ಆಫ್ ಕುಬ್ಲಾ ಖಾನ್ಸ್ ಕಿಂಗ್ಡಮ್. ಇಟ್ ಗೀವ್ಸ್ ಆ್ಯನ್ ಇಮ್ಯಾಜ್ ಆಫ್ ಅರ್ಥ್ಲಿ ಪ್ಯಾರಡೈಸ್. ಸೊ ಟ್ವೈಸ್ 5 miles ಆಫ್ ಫರ್ಟೈಲ್ ಗ್ರೌಂಡ್ ವಿಚ್ ಮೀನ್ಸ್ 10 miles ಆಫ್ ಲ್ಯಾಂಡ್ ವಿಚ್ ಇಸ್ ಎಕ್ಸೆಪ್ಷನ್ಲಿ ರಿಚ್ ಆರ್ ಫರ್ಟೈಲ್ ವಿತ್ ವಾಲ್ಸ್ ಆ್ಯಂಡ್ ಟವರ್ಸ್ ವೇರ್ ಗಿರ್ಡಲ್ ರೌಂಡ್. ದ ಸ್ಪೀಕರ್ ಟೆಲ್ಸ್ ಅಸ್ ದ್ಯಾಟ್ ದೀಸ್
ಫರ್ಟೈಲ್ ಲ್ಯಾಂಡ್ ಸರ್ರೌಂಡೆಡ್ ಬೈ ವಾಲ್ಸ್ ಆ್ಯಂಡ್ ಟವರ್ಸ್ ಟು ಪ್ರೊಟೆಕ್ಟ್ ಇಟ್ ಆ್ಯಂಡ್ ದೇರ್ ವರ್ ಬ್ಯೂಟಿಫುಲ್ ಗಾರ್ಡನ್ಸ್ ಥ್ರೋ ವಿಚ್ ಮೆನಿ ಸ್ಟ್ರೀಮ್ಸ್ ಆಫ್ ವಾಟರ್ ಫ್ಲೋಡ್ ಆ್ಯಂಡ್ ಅಲಾಂಗ್ ದ ಸ್ಟ್ರೀಮ್ಲೆಟ್ ದಟ್ ಏರಿಯಾ ಈಸ್ ಫಿಲ್ಡ್ ವಿತ್ ಬ್ರೈಟ್ ಫ್ಲವರ್ಸ್ ಆ್ಯಂಡ್ ಸ್ವೀಟ್ ಸ್ಮೆಲ್ಲಿಂಗ್ ಟ್ರೀಸ್ ದೀಸ್ ಗಾರ್ಡನ್ಸ್ ಆರ್ ಸೆಟ್ ಅಮಂಗ್ ಆ್ಯನ್ಷಿಯಂಟ್ ಫಾರೆಸ್ಟ್ ದೀಸ್ ಫಾರೆಸ್ಟ್ ಆರ್ ಸೋ ಓಲ್ಡ್ ದಟ್ ಇಟ್ ಹ್ಯಾಸ್ ಬೀನ್ ದೇರ್ ಆಸ್ ಲಾಂಗ್ ಆಸ್ ದ ಲ್ಯಾಂಡ್ ಇಟ್ ಸೆಲ್ಫ್ ಆ್ಯಂಡ್ ಇಟ್ ಕವರ್ಡ್ ವಿತ್ ಥಿಕ್ ಗ್ರೀನರಿ ವಿಚ್ ವುಡಂಟ್ ಲೆಟ್ ಸನ್ಲೈಟ್ ಟು ರೀಚ್ ದ ಗ್ರೌಂಡ್. ಇಲ್ಲಿ ಕೋಲಾರ ಹೆಡ್ಜೆ ಅವನ ಡ್ರೀಮ್ನಲ್ಲಿ ಕುಬ್ಲಾ ಖಾನ್ ಸಾಮ್ರಾಜ್ಯ ಯಾವ ರೀತಿ ನಿರ್ಮಾಣ ಆಗಿದೆ ಅಂತ ಹೇಳ್ತಾನೆ. ಅವನಿಗೆ ಇದೊಂದು ಭೂಮಿಯ ಮೇಲಿನ ಸ್ವರ್ಗದ ರೀತಿಯ ಅನುಭವವನ್ನು ಕೊಡ್ತದೆ. ಸೊ ಟ್ವೈಸ್ 5 miles ಆಫ್ ಫರ್ಟೈಲ್ ಗ್ರೌಂಡ್ ವಿತ್ ವಾಲ್ಸ್ ಆ್ಯಂಡ್ ಟವರ್ಸ್ ಗಿಡ್ಡಲ್ ರೌಂಡ್ ಅಂತ ಹೇಳಿದರೆ, ಇಲ್ಲಿ 10 miles ವಿಸ್ತಾರವಾದ ಮತ್ತು ಫಲವತ್ತಾದ ಭೂಮಿ ಇತ್ತು ಮತ್ತು ಇದನ್ನು ಪ್ರೊಟೆಕ್ಟ್ ಮಾಡಲಿಕ್ಕೆ ಅಂತ ಅದರ ಸುತ್ತಮುತ್ತಲೂ ಗೋಡೆಗಳು ಮತ್ತು ಗೋಪುರಗಳನ್ನು ಕಟ್ಟಲಾಗಿತ್ತು. ಆ್ಯಂಡ್ ದೇರ್ ವೇರ್ ಗಾರ್ಡನ್ಸ್ ಬ್ರೈಟ್ ವಿತ್ ಸೀನಿಯರ್ಸ್ ರೀಲ್ಸ್ ವೇರ್ ಬ್ಲಾಸಮ್ಡ್ ಮೆನಿ ಆ್ಯಂಡ್ ಇನ್ಸೆನ್ಸ್ ಬೇರಿಂಗ್ ಟ್ರೀಸ್ ಅಂತೇಳಿದ್ರೆ, ಇಲ್ಲಿ ಒಂದು ಸುಂದರವಾದ ಒಂದು ಹೂದೋಟ ಅಥವಾ ಗಾರ್ಡನ್ ಇತ್ತು ಮತ್ತು ಈ ಗಾರ್ಡನ್ನ ಮೂಲಕ ನೀರು ಹರಿದು ಹೋಗ್ತಾ ಇರ್ತು. ಈ ಹರಿಯುತ್ತಿರುವ ನೀರಿನ ಈ ದಾರಿಯ ಬದಿಗಳಲ್ಲಿ ಒಳ್ಳೆ ಸುಂದರವಾದ ಹೂಗಳೆಲ್ಲ ಅರಳ್ತಾ ಇತ್ತು. ಆ್ಯಂಡ್ ಮೆನಿ ಆ್ಯಂಡ್ ಇನ್ಸೆನ್ಸ್ ಬೇರಿಂಗ್ ಟ್ರೀಸ್ ಅಂತೇಳಿದ್ರೆ, ಒಳ್ಳೆ ಸುಹಾಸನೆಯಿಂದ ಕೂಡಿದ ಮರಗಳು ಅಲ್ಲಿ ಬೆಳೀತಾ ಇತ್ತು. ಆ್ಯಂಡ್ ಹಿಯರ್ ವೇರ್ ಫಾರೆಸ್ಟ್ಸ್ ಆ್ಯಂಡ್ ಆ್ಯನ್ಷಿಯಂಟ್ ಆ್ಯಸ್ ದ ಹಿಲ್ಸ್ ಆ್ಯಂಡ್ ಫಾಲ್ಡಿಂಗ್ ಸನ್ನಿ ಸ್ಪಾಟ್ಸ್ ಆಫ್ ಗ್ರೀನರಿ ಅಂತ ಹೇಳಿದ್ರೆ, ಇಲ್ಲೊಂದು ದಟ್ಟವಾದ ಒಂದು ಹಳೆಯದಾದ ಒಂದು ಕಾಡಿತ್ತು. ಅದು ಎಷ್ಟು ದಟ್ಟವಾಗಿತ್ತು ಅಂತೇಳಿ, ಅದರ ಎಡೆಯಲ್ಲಿ ಸೂರ್ಯನ ಕಿರಣಗಳಿಗೆ ಬರಲಿಕ್ಕೆ ಕಷ್ಟ ಆಗ್ತಾ ಇತ್ತು. ಬಟ್ ಓ ದ್ಯಾಟ್ ಡೀಪ್ ರೊಮ್ಯಾಂಟಿಕ್ ಕ್ಯಾಸ್ ವಿಚ್ ಸ್ಲ್ಯಾಂಟೆಡ್ ಡೌನ್ ದ ಗ್ರೀನ್ ಹಿಲ್ ಅಥ್ವಾಟ್ ಎ ಸಿಡಾನ್ ಕವರ್ ಎ ಸಾವೇಜ್ ಪ್ಲೇಸ್ ಎಸ್ ಹೋಲಿ ಆ್ಯಂಡ್ ಎಂಚಾಂಟೆಡ್ ಎಸ್ ಅರ್ ಬಿನೀತ್ ಎ ವ್ಯಾನಿಂಗ್ ಮೂನ್ ವಾಸ್ ಹಾಂಟೆಡ್ ಬೈ ವುಮೆನ್ ವೇಲಿಂಗ್ ಫಾರ್ ಹರ್ ಡೀಮನ್ ಲವರ್. ದ ಫಸ್ಟ್ ಫ್ಯೂ ಲೈನ್ಸ್ ಗಿವ್ ಅಸ್ ಎ ಸೆನ್ಸ್ ಆಫ್ ಕಾಮ್ ಆ್ಯಂಡ್ ಬ್ಯಾಲೆನ್ಸ್ಡ್ ಫೀಲಿಂಗ್, ಬಟ್ ಆಫ್ಟರ್ ದ್ಯಾಟ್ ಹಿಯರ್ ಪೋಯಮ್ ಚೇಂಜಸ್ ಟು ಎ ಸೆನ್ಸ್ ಆಫ್ ಅನ್ಈಸಿನೆಸ್ ಆ್ಯಂಡ್ ಸೂಪರ್ ನ್ಯಾಚುರಲ್ ಫೀಲಿಂಗ್. ಇನ್ ದೀಸ್ ಲೈನ್ಸ್ ದ ಸ್ಪೀಕರ್ ಶೋಸ್ ಅಸ್ ಹಿಸ್ ಫೀಲಿಂಗ್ ಆಫ್ ಎಕ್ಸೈಟ್ಮೆಂಟ್. ದೇರ್ ವಾಸ್ ಎ ವಂಡರ್ಫುಲ್ ಕ್ಯಾಸ್ಮ್ ಸ್ಲೋಪಿಂಗ್ ಡೌನ್ ದ ಗ್ರೀನ್ ಹಿಲ್ಸ್. ಹಿಯರ್ ಕ್ಯಾಸ್ಮ್ ಮೀನ್ಸ್ ಎ ಪಾಸ್ ಬಿಟ್ವೀನ್ ಮೌಂಟೈನ್ಸ್ ಆರ್ ಕ್ಯಾನಿಯನ್ಸ್ ಆರ್ ರೂಟ್ ಥ್ರೋ ಮೌಂಟೈನ್ಸ್. ಸಿಡಾನ್ ಇಸ್ ದ ನೇಮ್ ಆಫ್ ದ ಟ್ರೀ ವಿಚ್ ವಾಸ್ ಗ್ರೋಯಿಂಗ್ ಆ್ಯಂಡ್ ಕವರಿಂಗ್ ಬೋತ್ ಸೈಡ್ ಆಫ್ ದಿಸ್ ಕ್ಯಾಸ್ಮ್. ಆಫ್ಟರ್ ದಿಸ್ ಸ್ಪೀಕರ್ ಸೇಸ್ ದಟ್ ಇಟ್ ವಾಸ್ ಎ ಸಾವೇಜ್ ಪ್ಲೇಸ್. ದ ಸ್ಪೀಕರ್ ವಾಂಟ್ಸ್ ಟು ಗಿವ್ ದಿಸ್ ಎ ಪ್ಲೇಸ್ ಎ ಸ್ಪೂಕಿ ಫೀಲಿಂಗ್ ಆರ್ ಹಿ ವಾಂಟ್ಸ್ ಟು ಸೇ ದಟ್ ಇಟ್ಸ್ ಎ ಫಿಯರ್ಫುಲ್ ಪ್ಲೇಸ್. ನೆಕ್ಸ್ಟ್ ಸ್ಪೀಕರ್ ಸೇಸ್ ದಟ್ ಆಸ್ ಹೋಲಿ ಆಸ್ ಅಂಡ್ ಎಂಚಾಂಟೆಡ್. ಹಿಯರ್ ಸ್ಪೀಕರ್ ವಾಂಟ್ಸ್ ಟು ಕನ್ವೇ ಎ ಸೆನ್ಸ್ ಆಫ್ ಸೂಪರ್ ನ್ಯಾಚುರಲ್. ದೆನ್ ಹಿ ಕ್ರಿಯೇಟ್ ಎ ಫ್ರೈಟನಿಂಗ್ ಸಿಚುವೇಶನ್ ಬೈ ಸೇಯಿಂಗ್ ದಟ್ ಇಟ್ ಈಸ್ ಎ ಹಾಂಟೆಡ್ ಪ್ಲೇಸ್ ವೇರ್ ಯು ಮೈಟ್ ಫೈಂಡ್ ಎ ವುಮೆನ್ ವೇಲಿಂಗ್ ಫಾರ್ ಹರ್ ಡೀಮನ್ ಲವರ್ ಬಿನೀತ್ ಎ ಶ್ರಿಂಕಿಂಗ್ ಆಫ್ ಮೂನ್. ದಿಸ್ ಕ್ಯಾಸ್ಮ್ ಕಂಪೇರ್ ಟು ಎ ಸ್ಪಾಟ್ ಹಾಂಟೆಡ್ ಬೈ ಎ ವುಮೆನ್ ಕ್ರೈಯಿಂಗ್ ಇನ್ ಆಂಗ್ವಿಶ್ ಆಸ್ ಎ ಮೂನ್ ಲೈಟ್ ಡಿಮಿನಿಷಸ್ ಫಾರ್ ಹರ್ ಡೀಮನ್ ಲವರ್. ದ ಸ್ಪೀಕರ್ ಇಸಂಟ್ ಸೇಯಿಂಗ್ ದ್ಯಾಟ್ ಎನಿ ಆಫ್ ದೀಸ್ ಥಿಂಗ್ಸ್ ಆರ್ ದೇರ್ ಇನ್ ದರ್ ಪೋಯಮ್. ಹಿ ವಾಂಟ್ ಟು ಶೋ ಅಸ್ ವಾಟ್ ಕೈಂಡ್ ಆಫ್ ಪ್ಲೇಸ್ ಇಸ್ ದ್ಯಾಟ್. ಇಲ್ಲಿ ಅವನೊಂದು ರೀತಿಯಲ್ಲಿ ವಿಪರೀತ ಉತ್ಸಾಹ ಅಥವಾ ಖುಷಿಯ ಭಾವನೆಯನ್ನು ತೋರಿಸ್ತಾ ಇದ್ದಾನೆ. ಇಲ್ಲಿ ಅವನಿಗೊಂದು ಅದ್ಭುತವಾದ ಕ್ಯಾಸ್ಮ್ ಕಾಣ್ತದೆ. ಕ್ಯಾಸ್ಮ್ ಅಂತೇಳಿದರೆ ಒಂದು ರೀತಿಯಲ್ಲಿ ಕಣಿವೆ ಮಾದರಿಯಲ್ಲಿರುವ ಜಾಗ. ವಿಚ್ ಸ್ಲ್ಯಾಂಟೆಡ್ ಡೌನ್ ದ ಗ್ರೀನ್ ಹಿಲ್ಸ್ ಅಂತೇಳಿದರೆ ಅದೊಂದು ಕಣ್ಣಿ ಈ ಹಿಲ್ ಕಡೆಗೆ ವಾಲಿಕೊಂಡಿರ್ತದೆ. ಅಥವಾ ಟೆಕ್ ಸಿಡಾನ್ ಕವರ್. ಸಿಡಾನ್ ಅಂತೇಳಿದರೆ ಒಂದು ಮರದ ಹೆಸರು. ಈ ಕಣಿಯ ಸುತ್ತಲೂ ಸಹ ಈ ಸಿಡಾನ್ ಟೀ ಬೆಳೆದಿರ್ತದೆ, ದಟ್ಟವಾಗಿ ಬೆಳೆದಿರ್ತದೆ. ಇಲ್ಲಿ ಅವನೊಂದು ರೀತಿಯಲ್ಲಿ ಭಯಾನಕವಾದ ಭಾವನೆಯನ್ನು ತರಲಿಕ್ಕೆ ಇಷ್ಟಪಡ್ತಾನೆ. ಎ ಸಾವೇಜ್ ಪ್ಲೇಸ್ ಅಂತೇಳಿ ಒಂದು ಭಯಂಕರವಾದ ಜಾಗ ಅಂತ. ಮತ್ತು ಇದೊಂದು ಅಮಾನುಷೀಯವಾದ ಶಕ್ತಿ ಇಲ್ಲಿ ವಾಸಿಸ್ತಾ ಇರುವಾಗ ಕಾಣ್ತದೆ.
ಇದು ಎಷ್ಟು ಭಯಾನಕವಾಗಿತ್ತು ಅಂತೇಳಿದರೆ, ಎಲ್ಲರೂ ನೀವು ಆ ಪ್ಲೇಸ್ಗೆ ವಿಸಿಟ್ ಮಾಡಿದರೆ ಬಿನೀತ್ ಎ ವೇನಿಂಗ್ ಮೂನ್ ಅಂತೇಳಿದ್ರೆ ಇಲ್ಲಿ ಅಮಾವಾಸ್ಯೆಗೆ ಹತ್ತಿರವಾದ ಚಂದ್ರ ಅಂತ, ಇಂಥ ಭಯಂಕರವಾದ ಕತ್ತಲೆಯಲ್ಲಿ ಒಬ್ಬಳು ಮಹಿಳೆ ಅವಳ ಡೀಮನ್ ಲವರಿಗೆ ಅಂತ ಕೊರಗ್ತಾ ಇರೋದನ್ನು ಕಾಣ್ಬೋದು ಅಂತ. ಇಲ್ಲಿ ವುಮನ್ ಅಂತೇಳಿದ್ರೆ ಆತ್ಮವೂ ಆಗಿರ್ಬೋದು, ಡೀಮನ್ ಲವರ್ ಅಂತೇಳಿ ಒಂದು ರೀತಿಯಲ್ಲಿ ಸೂಪರ್ ನ್ಯಾಚುರಲ್ ಎಕ್ಸಿಸ್ಟೆನ್ಸ್. ಇಲ್ಲಿ ನಿಜವಾಗಿ ಈ ವುಮೆನ್ ಅಥವಾ ಡೀಮನ್ ಲವರ್ ಇರಲೇಬೇಕು ಅಂತಿಲ್ಲ, ಆದರೆ ಇವನು ಯಾಕೆ ಹೀಗೆ ಹೇಳ್ತಾ ಇದ್ದಾನೆ ಅಂತೇಳಿದ್ರೆ ಇದು ಎಷ್ಟು ಭಯಂಕರವಾದ ಜಾಗ ಅಂತ ಓದುಗರಿಗೆ ತೋರಿಸಲಿಕ್ಕೆ ಹೇಳ್ತಾ ಇದ್ದಾನೆ. ಆ್ಯಂಡ್ ಫ್ರಮ್ ದಿಸ್ ಕ್ಯಾಸ್ಟ್ ವಿ ಸೀಸ್ ಲ ಸ್ಟರ್ಮಾಯಿಲ್ ಸೀಟಿಂಗ್ ಆ್ಯಸ್ ಇಫ್ ದಿಸ್ ಅರ್ತ್ ಇನ್ ಸಿ ಫಾಸ್ಟ್ ಥಿಕ್ ಪ್ಯಾಂಟ್ಸ್ ವೆ ಆರ್ ಬ್ರೀತಿಂಗ್ ಎ ಮೈಟಿ ಫೌಂಟೈನ್ ಮಂಟ್ಲಿ ವಾಸ್ ಫೋರ್ಸ್ಡ್ ಅಮಿಡ್ ಹೂಸ್ ಸ್ವಿಫ್ಟ್ ಹಾಫ್ ಇಂಟರ್ಮೀಟೆಡ್ ಬಸ್ಟ್ ಹ್ಯೂಜ್ ಫ್ರ್ಯಾಗ್ಮೆಂಟ್ಸ್ ವಾಲ್ಟೆಡ್ ಲೈಕ್ ರಿಬೌಂಡಿಂಗ್ ಹೈಲ್ ಆರ್ ಚಾಫಿ ಗ್ರೈನ್ ಬಿನೀತ್ ದ ಥ್ರೆಷರ್ ಫ್ಲೇಲ್ ಆ್ಯಂಡ್ ಅಮಿಡ್ ದೀಸ್ ಡ್ಯಾನ್ಸಿಂಗ್ ರಾಕ್ಸ್ ಆಟ್ ಆಲ್ ಒನ್ಸ್ ಆ್ಯಂಡ್ ಎವರ್ ಇಟ್ ಫ್ಲಂಗ್ ಅಪ್ ಮೊಮೆಂಟ್ಲಿ ದ ಸೇಕ್ರೆಡ್ ರಿವರ್. ಐ ಡೋಂಟ್ ನೋ ರಿಯಲಿ, ಬಟ್ ಐ ಥಿಂಕ್ ದಟ್ ಹಿಯರ್ ಸ್ಪೀಕರ್ ಟ್ರೈಯಿಂಗ್ ಟು ಟೆಲ್ ಅಸ್ ಹೌ ದ ರಿವರ್ ಆಲ್ಪ್ ಈಸ್ ಫಾರ್ಮ್ಡ್. ಹಿಯರ್ ಹಿ ಟೆಲ್ಸ್ ಅಸ್ ದಟ್ ದ ಕ್ಯಾಸ್ಮ್ ವಿಚ್ ವಿ ಆರ್ ಟಾಕಿಂಗ್ ಅಬೌಟ್ ಫ್ರಮ್ ದ್ಯಾಟ್ ಕ್ಯಾಸ್ಮ್ ಕಾನ್ಸ್ಟೆಂಟ್ಲಿ ವಾಲ್ಕನಿಕ್ ಆ್ಯಕ್ಟಿವಿಟೀಸ್ ಆರ್ ಹ್ಯಾಪನಿಂಗ್ಸ್. ಇಟ್ಸ್ ಲೈಕ್ ಅರ್ತ್ ಈಸ್ ಅಲೈವ್ ಆ್ಯಂಡ್ ಇಟ್ಸ್ ಪ್ಯಾಂಟಿಂಗ್ ಪ್ಯಾಂಟಿಂಗ್ ಇನ್ ದ ಸೆನ್ಸ್ ಇಟ್ಸ್ ವರ್ಕ್ಡ್ ಹಾರ್ಡ್ ಆ್ಯಂಡ್ ಇಟ್ಸ್ ಔಟ್ ಆಫ್ ಬ್ರೆತ್ ನೌ. ಆರ್ ಅರ್ತ್ ಈಸ್ ಬ್ರೀತಿಂಗ್ ಲೈಕ್ ಎ ಪರ್ಸನ್ ಇನ್ ಎ ಫಾಸ್ಟ್ ಮ್ಯಾನರ್. ವೆನ್ ಇಟ್ ವಾಸ್ ಬ್ರೀತಿಂಗ್ ಲೈಕ್ ದಿಸ್ ವಾಟರ್ ವಾಸ್ ಫೋರ್ಸಿಂಗ್ ಔಟ್ ಆಫ್ ದಿಸ್ ಕ್ಯಾಸ್ಮ್ ಲೈಕ್ ಎ ಫೌಂಟೈನ್. ಬಟ್ ದಿಸ್ ಔಟ್ಬ್ರೇಕ್ ಆಫ್ ವಾಟರ್ ಈಸ್ ನಾಟ್ ಕಾನ್ಸ್ಟೆಂಟ್ ಆ್ಯಂಡ್ ಎವ್ರಿ ಟೈಮ್ ದ ವಾಟರ್ ವಾಸ್ ಫೋರ್ಸ್ಡ್ ದೇರ್ ಆರ್ ಶಾರ್ಟ್ಸ್ ಆಫ್ ರಾಕ್ಸ್ ಮಿಕ್ಸ್ಡ್ ಇನ್ ಇಟ್ ಫ್ಲೈಯಿಂಗ್ ಔಟ್ ಲೈಕ್ ಬೌನ್ಸಿಂಗ್ ಹೇಲ್. ಹೇಲ್ ಮೀನ್ಸ್ ಫ್ರೋಜನ್ ರೈನ್ ಆರ್ ರೈನ್ ಆಫ್ ಹೇಲ್ ಸ್ಟೋನ್ಸ್. ಹಿಯರ್ ಸ್ಪೀಕರ್ ಟೆಲ್ಸ್ ಅಸ್ ದಟ್ ರಾಕ್ಸ್ ಆರ್ ಫ್ಲೈಯಿಂಗ್ ಔಟ್ ಲೈಕ್ ಬೌನ್ಸಿಂಗ್ ಹೇಲ್ ಆರ್ ಲೈಕ್ ಚಾಫಿ ಗ್ರೈನ್ ದ್ಯಾಟ್ ಫ್ಲೈಸ್ ಔಟ್ ಆಫ್ ಇಟ್ಸ್ ಹಸ್ಕ್ ಥ್ರೆಷಡ್ ಯೂಸಿಂಗ್ ಫ್ಲೇಲ್. ಥ್ರೆಷರ್ ಫ್ಲೇಲ್ ಈಸ್ ಎನ್ ಅಗ್ರಿಕಲ್ಚರಲ್ ಟೂಲ್ ಯೂಸ್ಡ್ ಫಾರ್ ಥ್ರೆಷಿಂಗ್ ಇನ್ ದ ಪ್ರಾಸೆಸ್ ಆಫ್ ಸಪರೇಟಿಂಗ್ ಗ್ರೈನ್ ಫ್ರಮ್ ಹಸ್ಕ್. ವೆನ್ ದೀಸ್ ರಾಕ್ಸ್ ಆರ್ ಫ್ಲೈಯಿಂಗ್ ಆ್ಯಂಡ್ ಫಾಲಿಂಗ್ ಎವ್ರಿವೇರ್ ದ ಹೋಲಿ ರಿವರ್ ಸ್ಟಾರ್ಟ್ಸ್ ಫ್ಲೋಯಿಂಗ್. ಇಟ್ ಮೀನ್ಸ್ ಫ್ರಮ್ ದೇರ್ ವೇರ್ ಆಲ್ಪ್ ಈಸ್ ಫಾರ್ಮ್ಡ್ ಆ್ಯಂಡ್ ಸ್ಟಾರ್ಟ್ ಫ್ಲೋಯಿಂಗ್. ಇಲ್ಲಿ ಸ್ಪೀಕರ್ ಆಲ್ಪ್ ರಿವರ್ ಹೇಗೆ ಹುಟ್ಟಿತ್ತು ಅಂತ ಹೇಳ್ತಾನೆ. ಒಂದು ಕಣಿವೆ ಇದೆ ಅಂತ ಹೇಳಿದ್ದೇನಲ್ಲ, ಈ ಕಣಿವೆಯಲ್ಲಿ ನಿರಂತರವಾಗಿ ಜ್ವಾಲಾಮುಖಿಯ ಚಟುವಟಿಕೆಗಳು ಆಗ್ತಾ ಇರ್ತದೆ. ಇದು ಹೇಗಿತ್ತು ಅಂತೇಳಿದರೆ, ಈ ಭೂಮಿಯನ್ನು ಜೀವಂತವಾಗಿ ಇದ್ದುಕೊಂಡು ಪ್ಯಾಂಟಿಂಗ್ ಫಾರ್ ಬ್ರೆತ್ ಅಂತೇಳಿದರೆ ಅದಕ್ಕೆ ತುಂಬ ಆಯಾಸಾಗಿ ನಿಟ್ಟಿಸಿರು ಬಿಡ್ತಾ ಉಂಟು ಅಂತ ಆ ರೀತಿಯಲ್ಲಿದೆ ಅಂತ ಸ್ಪೀಕರ್ ಹೇಳ್ತಾನೆ. ನಾವು ಹೇಗೆ ಉಸಿರಾಡುವಾಗ ಗಾಳಿಯನ್ನು ಹೊರಗೆ ಹಾಕ್ತೇವೋ ಅದೇ ರೀತಿಯಲ್ಲಿ ಈ ಕಣಿವೆಯಿಂದ ವಾಟರ್ ಹೊರಗೆ ಚಿಮ್ಮುತ್ತಾ ಇತ್ತು. ಇದೊಂದು ರೀತಿಯಲ್ಲಿ ಕಾರಂಜಿಯ ರೀತಿಯಲ್ಲಿ ಕಾಣ್ತಾ ಇತ್ತು. ಇದು ನಿರಂತರವಾಗಿ ನೀರನ್ನು ಹೊರಗೆ ಹಾಕ್ತಾ ಇರಲಿಲ್ಲ. ಹೀಗೆ ಆಗಾಗ ಫೋರ್ಸ್ಫುಲ್ಲಿಯಾಗಿ ನೀರು ಹೊರಗೆ ಹೋಗ್ತಾ ಇರುವಾಗ ಅದರೊಟ್ಟಿಗೆ ತುಂಬ ಕಲ್ಲುಗಳ ಪೀಸ್ಗಳು ಮಿಕ್ಸ್ ಆಗಿ ಅದರೊಟ್ಟಿಗೆ ಹಾರಿ ಹೊರಗೆ ಹಾರ್ತಾ ಇತ್ತು. ಹೇಗೆ ಹಾರ್ತಾ ಇದ್ದವು ಅಂದರೆ ಹೇಲ್ ಅಂತೇಳಿದರೆ ಆಲಿಕಲ್ಲು ಮಳೆ ಉಂಟಲ್ಲ ಅದರ ಹಾಗೆ, ಅಥವಾ ಲೈಕ್ ಎ ಚಾಫಿ ಗ್ರೇನ್. ಇಲ್ಲಿ ಸ್ಪೀಕರ್ ಈ ಕಲ್ಲು ಹೊರಗೆ ಹಾರದನ್ನು ಈ ಚಾಫಿ ಗ್ರೇನ್ಗೆ ಕಂಪೇರ್ ಮಾಡಿದ್ದಾರೆ ಅಂತೇಳಿದರೆ, ಹಳೆ ಕಾಲದಲ್ಲಿ ರೈತರೆಲ್ಲ ಈ ಭತ್ತದಿಂದ ಅಕ್ಕಿಯನ್ನು ಬೇರ್ಪಡಿಸಲಿಕ್ಕೆ ಅಂತ ಅದನ್ನು ದೊಣ್ಣೆಯಲ್ಲಿ ಸರಿ ಕುಟ್ತಾ ಇದ್ರು. ಈಗ ಕುಟ್ಟುವಾಗ ಅಥವಾ ದೊಣ್ಣೆಯಲ್ಲಿ ಹೊಡೆಯುವಾಗ ಅಕ್ಕಿ ಭತ್ತದಿಂದ ಬೇರ್ಪಟ್ಟು ಹಾರಿ ಹೋಗ್ತಿತ್ತು. ರೀತಿಯಲ್ಲಿ ಕಲ್ಲುಗಳು ಹಾರ್ತಾ ಇದೆ ಅಂತ ಸ್ಪೀಕರ್ ಹೇಳ್ತಾ ಇದ್ದಾನೆ. ಹೀಗೆ ಕಲ್ಲುಗಳು ಆಚೀಚೆ ಎಲ್ಲ ಹಾರ್ತಾ ಇರುವಾಗ ಈ ಹೋಲಿ ರಿವರ್ ಆಲ್ಪ್ ಹರಿಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಅದರ ಜರ್ನಿ ಸ್ಟಾರ್ಟ್ ಆಗ್ತದೆ. 5 miles ಮಿಯಾಂಡರಿಂಗ್ ವಿತ್ ಎ ಮೇಜಿ ಮೋಷನ್ ಥ್ರೋ ವುಡ್ ಆ್ಯಂಡ್ ಡೇಲ್ ದ ಸೇಕ್ರೆಡ್ ರಿವರ್ ರ್ಯಾನ್ ದೆನ್ ರೀಚ್ಡ್ ದಿ ಕ್ಯಾವನ್ಸ್ ಮೆಷರ್ಲೆಸ್ ಟು ಮ್ಯಾನ್ ಆ್ಯಂಡ್ ಸ್ಯಾಂಕ್ ಇನ್ ಟುಮಲ್ಟ್ ಟು ಎ ಲೈಫ್ಲೆಸ್ ಓಷನ್ ಆ್ಯಂಡ್ ಎಮಿಟ್ ದಿಸ್ ಟುಮಲ್ಟ್ ಕುಬ್ಲಾ ಹರ್ಡ್ ಫ್ರಮ್ ಫಾರ್.
ancestral voices prophesying war. In these lines, speaker explains us how the river starts flowing. After this tumultuous beginning the river went through, the river slowly takes a wandering path and then turns into a proper river flowing gently through Xanadu for 5 miles. Then it reaches bunch of caves. They are so huge that you couldn't possibly measure them. And through these caves, the river sank into an underground ocean, issuing tumults, means sounds. In this time, Kubla Khan was listening to the sounds of river. While hearing the noise of river falling into the silent sea, Kubla Khan hears the voice of his dead ancestors who predict and foretell the future war, which implies the destruction of pleasure dome and loss of human life. ಈ ಲೈನ್ಗಳಲ್ಲಿ ಸ್ಪೀಕರ್ ಈ ಆಲ್ಪ್ ರಿವರ್ ಹೇಗೆ ಹರಿತದೆ ಅಂತ ವಿವರಿಸ್ತಾರೆ. ಈ ರೀತಿಯಾದ ಜ್ವಾಲಾಮುಖಿ ಎಲ್ಲ ಇರುವ ಪ್ರದೇಶದಲ್ಲಿ ಹುಟ್ಟಿ ನಿಧಾನವಾಗಿ ಒಂದು ವಾಂಡರಿಂಗ್ ಪಾತ್ ಅಂತ ತಗೊಳ್ತದೆ. ಇಲ್ಲಿ ವಾಂಡರಿಂಗ್ ಪಾತ್ ಅಂತ ಹೇಳಿದರೆ ಈ ನದಿಗಳಿಗೆಲ್ಲ ಒಂದು ಹರಿಲಿಕ್ಕೆ ಮಾರ್ಗ ಅಂತ ಇರುವುದಿಲ್ಲ. ಅವುಗಳು ಅಲೆದಾಡಿ ಸುತ್ತಾಡಿ ಎಲ್ಲೆಲ್ಲ ಹರಿದು ನಂತರ ಒಂದು ನಿಜವಾದ ನದಿಯಾಗುವಂಥದ್ದು. ಹೀಗೆ ಹಲವು ಕಡೆ ಹರಿದಾಡಿ ಕ್ಸಾನಡು ಎಂಬ ಪ್ರದೇಶಕ್ಕೆ ತಲುಪುವಾಗ ಅದೊಂದು ಸರಿಯಾದ ನದಿಯಾಗ್ತದೆ. ಅಲ್ಲಿಂದ 5 ಮೈಲ್ಗಳ ದೂರದಷ್ಟು ಇದು ಶಾಂತವಾಗಿ ಹರಿತದೆ. ಮತ್ತು ಅದು ತುಂಬ ಕೇವುಗಳ ಹತ್ತಿರ ಸುತ್ತಲೂ ಹರಿಯಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಕೇವುಗಳು ಎಷ್ಟು ದೊಡ್ಡ ಇತ್ತು ಅಂತ ಹೇಳಿದರೆ ಅದನ್ನು ಮನುಷ್ಯರಿಗೆ ಅಳತೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹೇಳಿದರೆ ಅದೊಂದು ಮನುಷ್ಯನ ಆಲೋಚನೆಗೆ ನಿಲುಕದ ಒಂದು ಜಾಗ ಅಂತ. ಈ ಕೇವುಗಳ ಮೂಲಕ ಈ ನದಿ ಅಂಡರ್ಗ್ರೌಂಡ್ ಓಷನಿಗೆ ಹೋಗಿ ಸೇರ್ತದೆ, ಅಂತೇಳಿ ಸಮುದ್ರಕ್ಕೆ ಹೋಗಿ ಸೇರ್ತದೆ. ಸೇರುವ ಸಂದರ್ಭದಲ್ಲಿ ಇದು ತುಂಬ ಸೌಂಡ್ಗಳನ್ನೆಲ್ಲ ಮಾಡ್ತಾ ಇರ್ತದೆ. ಅಂತೇಳಿ ನೀರು ಹರಿಯುವಾಗ ತುಂಬ ಸೌಂಡ್ ಎಲ್ಲ ಆಗ್ತದಲ್ಲ. ಈ ಸಮಯದಲ್ಲಿ ಕುಬ್ಲಾ ಖಾನ್ ಈ ನದಿ ಹರಿಯುವ ನಾಯ್ಸನ್ನು ಕೇಳ್ತಾ ಇರ್ತಾನೆ. ಹೀಗೆ ನದಿಯ ಧ್ವನಿಯನ್ನು ಕೇಳ್ತಾ ಇರುವಾಗ ಅವನಿಗೆ ಅವನ ಆ್ಯನ್ಸೆಸ್ಟರ್ಸ್ ಅಂತೇಳಿದ್ರೆ ಅವನ ಪೂರ್ವಜರ ವಾಯ್ಸ್ ಕೇಳಿ ಬರ್ತದೆ. ಅವರು ಮುಂದೆ ಬರೋ ಯುದ್ಧದ ಬಗ್ಗೆಯಲ್ಲಿ ಮಾತಾಡ್ತಾ ಇರ್ತಾರೆ. ಅಂತೇಳಿದ್ರೆ ಇದು ಏನು ಹೇಳ್ತಾರೆ ಅಂತೇಳಿದರೆ ಅವನು ಮಾಡಿದ ಸುಂದರವಾದ ಅರಮನೆಯ ನಾಶವನ್ನು ಮತ್ತು ಮನುಷ್ಯರ ಜೀವ ನಾಶವನ್ನು ಹೇಳ್ತಾ ಇರ್ತದೆ. ಈ ನದಿಯ ಸೌಂಡ್ ಆ ರೀತಿ ಅವನಿಗೆ ಕೇಳಿಸ್ತಾ ಇರ್ತದೆ. ದ ಶ್ಯಾಡೋ ಆಫ್ ದ ಡೋಮ್ ಆಫ್ ಪ್ಲೇಷರ್ ಫ್ಲೋಟೆಡ್ ಮಿಡ್ ವೇ ಆನ್ ದ ವೇವ್ಸ್ ವೇರ್ ವಾಸ್ ಹರ್ಡ್ ದ ಮಿಂಗಲ್ಡ್ ಮೆಷರ್ ಫೌಂಡ್ ಫ್ರಮ್ ದ ಫೌಂಟೈನ್ ಆ್ಯಂಡ್ ದ ಕೇವ್ಸ್ ಇಟ್ ವಾಸ್ ಎ ಮಿರಾಕಲ್ ಆಫ್ ರೇರ್ ಡಿವೈಸ್ ಎ ಸನ್ನಿ ಪ್ಲೇಷರ್ ಡೋಮ್ ವಿತ್ ಕೇವ್ಸ್ ಆಫ್ ಐಸ್. ಇನ್ ದೀಸ್ ಲೈನ್ಸ್ ಪೋಯಮ್ ರಿಟರ್ನ್ to the pleasure dome which Kubla Khan has constructed. However, in these lines it is not seen directly, merely as a shadow, but sounds of fountain, river and caves are overshadowing the image of dome. It kind of message that whatever man-made creations are not permanent. It was a miracle of rare device, a sunny pleasure dome with caves of ice. Here poet compares the image of sunny pleasure dome as warmth and brightness and caves of ice as cold and darkness. The speaker gives an evaluation of the picture shown in the previous lines. He terms it as a miracle, which is unexpected or supernatural event or design. With these lines, Coleridge ends the first part of the poem describing Kubla Khan and his world. ಇಲ್ಲಿ ಪೋಯಮ್ ಪುನಃ ಕುಬ್ಲಾ ಖಾನ್ ಕಟ್ಟಿದಂತಹ ಈ ಪ್ಲೆಷರ್ ಡೋಮ್ ಅದರ ಬಗ್ಗೆ ಹೇಳ್ತಾ ಉಂಟು. ಅಂದರೆ ಇಲ್ಲಿ ಈ ಪ್ಲೆಷರ್ ಡೋಮ್ನ ಶ್ಯಾಡೋ ಮಾತ್ರ ಕಾಣ್ತಾ ಇದೆ. ಯಾಕೆ ಅಂತೇಳಿದರೆ ಇಲ್ಲಿ ಇರುವ ಫೌಂಟೈನ್ ಅಥವಾ ಜ್ವಾಲಾಮುಖಿ, ರಿವರ್ ಮತ್ತು ಗುಹೆಗಳು ಇವುಗಳ ಎಲ್ಲ ಸೌಂಡ್ಗಳಿಂದಾಗಿ ಈ ಪ್ಲೆಷರ್ ಡೋಮ್ನ ಇಮೇಜ್ ಮುಚ್ಚಿ ಹೋಗ್ತಾ ಉಂಟು. ಹೇಳಿದ್ರೆ ಪ್ಲೆಷರ್ ಡೋಮ್ ವಿನಾಶ ಆಗ್ತಾ ಇದೆ ಅಂತ ಹೇಳ್ತಾರೆ. ಇಲ್ಲಿ ಸ್ಪೀಕರ್ ಎಂಥ ಮೆಸೇಜ್ ಕೊಡಲಿಕ್ಕೆ ಇಷ್ಟಪಡ್ತಾರೆ ಅಂತೇಳಿದರೆ
ಯಾವುದೇ ಮ್ಯಾನ್ ಮೇಡ್ ಕ್ರಿಯೇಷನ್ಸ್ ಅಂತೇಳಿ ಮನುಷ್ಯ ನಿರ್ಮಿಸಿದಂತಹ ಯಾವುದೇ ಒಂದು ರೀತಿಯ ವಿನ್ಯಾಸಗಳು ಅದು ಯಾವುದು ಸಹ ಪರ್ಮನೆಂಟಾಗಿ ಉಳಿದಿಲ್ಲ ಅಂತ ಹೇಳ್ತಾರೆ. ನೆಕ್ಸ್ಟ್ ಲೈನ್ಗಳಲ್ಲಿ ಸ್ಪೀಕರ್ ಪ್ರೆಷರ್ ಡೋಮನ್ನು ಒಂದು ರೀತಿ ಬಿಸಿ ಮತ್ತು ಬ್ರೈಟ್ನೆಸ್ ಅಂತೇಳಿದರೆ ಬೆಳಕಿಗೆ ಕಂಪೇರ್ ಮಾಡ್ತಾನೆ, ಮತ್ತು ಕೇವ್ಸ್ ಆಫ್ ಐಸನ್ನು ಕೋಲ್ಡ್ ಆ್ಯಂಡ್ ಡಾರ್ಕ್ನೆಸ್ ಅಂತೇಳಿದರೆ ಚಳಿ ಮತ್ತು ಕತ್ತಲಿಗೆ ಕಂಪೇರ್ ಮಾಡ್ತಾನೆ. ನಂತರ ಸ್ಪೀಕರ್ ಅವನು ಹಿಂದೆ ಬರೆದಿರುವಂತಹ ಲೈನ್ಗಳಲ್ಲಿರು ತೋರಿಸಿರುವಂಥ ಚಿತ್ರಣಗಳನ್ನು ಒಂದು ರೀತಿಯಲ್ಲಿ ಅದ್ಭುತವಾದ ಮಿರಾಕಲ್ ಅಂದರೆ ಪವಾಡ ಅಂತ ಹೇಳ್ತಾನೆ, ಅಥವಾ ಒಂದು ಅಮಾನುಷಿಕವಾದ ಘಟನೆ ಅಥವಾ ಡಿಸೈನ್ ಅಥವಾ ವಿನ್ಯಾಸ ಅಂತ ಹೇಳ್ತಾನೆ. ಈ ಲೈನ್ಗಳ ಮೂಲಕ ಕೋಲರಿಜ್ ಬರೆದಂಥ ಪೋಯಮಿನ ಫಸ್ಟ್ ಪಾರ್ಟ್ ಎಂಡ್ ಆಗ್ತದೆ. ಇಲ್ಲಿ ಅವನು ಕುಬ್ಲಾ ಖಾನ್ ಮತ್ತು ಅವನ ವರ್ಲ್ಡಿನ ಬಗ್ಗೆ ಹೇಳಿರ್ತಾನೆ. ದಿಸ್ ಈಸ್ ವ್ಯಾರ್ ಕೋಲರಿಜ್ ವಾಸ್ ಇಂಟರಪ್ಟೆಡ್ ಬೈ ಎ ಬಿಸ್ನೆಸ್ ಮ್ಯಾನ್ ಫ್ರಮ್ ಪೋರ್ಲಾಕ್ ಆ್ಯಂಡ್ ಡಿಡ್ ನಾಟ್ ರಿಟರ್ನ್ ಅಂಟಿಲ್ ಅಬೌಟ್ ಆನ್ ಅವರ್ ಲೇಟರ್. ಬೈ ದೆನ್ ಕೋಲರಿಜ್ ಹ್ಯಾಡ್ ಸಿಂಪ್ಲಿ ಫಾರ್ಗಾಟ್ ವಾಟ್ ಹೀ ವಾಸ್ ಗೋಯಿಂಗ್ ಟು ರೈಟ್. ಈ ಸಮಯದಲ್ಲಿ ಕೋಲರಿಜನ್ನು ನಾವು ಮೊದಲು ಹೇಳಿದಾಗೆ ಒಬ್ಬನು ಪೋರ್ಲಾಕ್ನಿಂದ ಬಂದ ಬಿಸ್ನೆಸ್ ಮ್ಯಾನ್ ಅವನನ್ನು ಡಿಸ್ಟರ್ಬ್ ಮಾಡಿರ್ತಾನೆ. ಅವನು ಒಂದು ಗಂಟೆ ಸಮಯ ಅವನ ಜೊತೆ ಮಾತಾಡಿರ್ತಾನೆ. ನಂತರ ಪುನಃ ಬಂದು ಪೋಯಮನ್ನು ಕಂಟಿನ್ಯೂ ಮಾಡುವ ಅಂತ ಹೇಳುವಾಗ ಅವನಿಗೆ ಎಲ್ಲ ಮರ್ತೋಗಿರ್ತದೆ. ಇಲ್ಲಿ ಅವನ ಡ್ರೀಮಿನ ನೆನಪುಗಳನ್ನು ಪುನಃ ಪಡೀಲಿಕ್ಕೆ ಒಂದು ಪ್ರಯತ್ನವನ್ನು ನಡೆಸಿರ್ತಾನೆ. ಎಟ್ ಲೈನ್ ನಂಬರ್ 37 ಪಾಯಿಂಟ್ ಶಿಫ್ಟ್ ಫ್ರಮ್ ಥರ್ಡ್ ಪರ್ಸನ್ ಪಾಯಿಂಟ್ ಆಫ್ ವ್ಯೂ ಟು ಫಸ್ಟ್ ಪರ್ಸನ್ ಪಾಯಿಂಟ್ ಆಫ್ ವ್ಯೂ ಆಸ್ ಈ ಅಟೆಂಪ್ಟೆಡ್ ಟು ರಿಗೇನ್ ಹಿಸ್ ಐಡಿಯಾ ಆಸ್ ಟು ವಾಟ್ ದ ರೆಸ್ಟ್ ಆಫ್ ಕುಬ್ಲಾ ಖಾನ್ ವಾಸ್ ಅಬೌಟ್. ಎ ಡ್ಯಾಮ್ಸೆಲ್ ವಿತ್ ಎ ಡುಲ್ಸಿಮರ್ ಇನ್ ಎ ವಿಷನ್ ಒನ್ಸ್ ಐ ಸಾ ಇಟ್ ವಾಸ್ ಆನ್ ಅಭ್ಯಾಸಿನಿಯನ್ ಮೇಡ್ ಆ್ಯಂಡ್ ಒನ್ ಹರ್ ಡುಲ್ಸಿಮರ್ ಶಿ ಪ್ಲೇಡ್ ಸಿಂಗಿಂಗ್ ಆಫ್ ಮೌಂಟ್ ಅಬೋರಾ. ನೌ ದ ಪೋಯಮ್ ಟೇಕ್ಸ್ ಎ ಮೇಜರ್ ಟರ್ನ್ ವಿದೌಟ್ ಎನಿ ವಾರ್ನಿಂಗ್ ದ ಸ್ಪೀಕರ್ ಚೇಂಜಸ್ ದ ಸಬ್ಜೆಕ್ಟ್ ಹಿ ಸ್ಟಾರ್ಟ್ಸ್ ಡಿಸ್ಕ್ರೈಬಿಂಗ್ ಎನದರ್ ವಿಷನ್ ಹಿ ಒನ್ಸ್ ಹ್ಯಾಡ್ ಇನ್ ದಿಸ್ ವಿಷನ್ ಹಿ ಸೀಸ್ ಎ ಡ್ಯಾಮ್ಸೆಲ್ ದಟ್ ಈಸ್ ಎ ವರ್ಜಿನ್ ಗರ್ಲ್ ಹೂ ಈಸ್ ಪ್ಲೇಯಿಂಗ್ ಇಟ್ ದ ಡುಲ್ಸಿಮರ್ ಇಟ್ ಈಸ್ ಎ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ ಶಿ ಈಸ್ ಫ್ರಮ್ ದ ಬ್ಲ್ಯಾಕ್ ರೈಸ್ ಆಫ್ ಆಫ್ರಿಕನ್ ಆ್ಯಂಡ್ ಫ್ರಮ್ ಇಥಿಯೋಪಿಯಾ ಕಂಟ್ರಿ ವೈಲ್ ಪ್ಲೇಯಿಂಗ್ ಡುಲ್ಸಿಮರ್ ಶಿ ವಾಸ್ ಸಿಂಗಿಂಗ್ ಅಬೌಟ್ ಎ ಪ್ಲೇಸ್ ಕಾಲ್ಡ್ ಮೌಂಟ್ ಅಬೋರಾ ಇಟ್ ಈಸ್ ಎ ಪ್ಲೇಸ್ ವಿಚ್ ಕಾಲರ್ ಇಟ್ ಮೇಡ್ ಅಪ್ ಜಸ್ಟ್ ಲೈಕ್ ಆ ಪ್ರಿವರ್. ಇಲ್ಲಿ ಏನಾಗ್ತದೆ ಅಂದರೆ ಪೋಯಮ್ ಕಂಪ್ಲೀಟ್ ಆಗಿ ಚೇಂಜ್ ಆಗ್ತದೆ. ಸ್ಪೀಕರ್ ಈ ಕುಬ್ಲಾ ಖಾನ್ನ ಬಗ್ಗೆ ಕಂಪ್ಲೀಟ್ ಆಗಿ ಮರ್ತೋಗ್ತೆ, ಮತ್ತು ಅವನು ಬೇರೆ ಒಂದು ವಿಷನ್ನ ಬಗ್ಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಈ ವಿಷನ್ನಲ್ಲಿ ಏನಾಗ್ತದೆ ಅಂತೇಳಿದರೆ ಅವನು ಒಬ್ಬಳು ಡ್ಯಾಮ್ಸೆಲನ್ನು ನೋಡ್ತಾನೆ. ಅವಳು ಒಂದು ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟನ್ನು ಪ್ಲೇ ಮಾಡ್ತಾ ಇರ್ತಾಳೆ. ಇಲ್ಲಿ ಡ್ಯಾಮ್ಸೆಲ್ ಅಂತೇಳಿ ಆಫ್ರಿಕಾದ ಇಥಿಯೋಪಿಯಾ ಕಂಟ್ರಿಯ ಒಬ್ಬಳು ಕಪ್ಪು ಬಣ್ಣದ ಹುಡುಗಿ. ಇವಳು ಡುಲ್ಸಿಮರನ್ನು ಪ್ಲೇ ಮಾಡ್ತಾ ಒಂದು ಹಾಡು ಹೇಳ್ತಾ ಇರ್ತಾಳೆ. ಈ ಹಾಡಿನಲ್ಲಿ ಅವಳು ಮೌಂಟ್ ಅಬೋರಾವನ್ನು ಮೆನ್ಷನ್ ಮಾಡ್ತಾ ಇರ್ತಾಳೆ. ಮೌಂಟ್ ಅಬೋರಾ ಅಂತೇಳಿ ನಿಜವಾಗಿ ಒಂದು ಪ್ಲೇಸ್ ಇಲ್ಲ, ಆದರೆ ಇದೊಂದು ಕಾಲರಿಜ್ ಮಾಡಿದ ಅಂತ ಅವನ ಇಮ್ಯಾಜಿನೇಷನಲ್ಲಿ ಮಾಡಿದಂಥ ಒಂದು ಪ್ಲೇಸ್ ಆಲ್ಪ್ರಿವರಿನ ಹಾಗೆ. ಕುಡ್ ಐ ರಿವೈವ್ ವಿದ್ ಇನ್ ಮೀ ಹರ್ ಸಿಂಪನಿ ಆ್ಯಂಡ್ ಸಾಂಗ್ ಟು ಸಚ್ ಎ ಡೀಪ್ ಡಿಲೈಟ್ ಇಟ್ ವುಡ್ ವಿನ್ ಮೀ ದ್ಯಾಟ್ ವಿತ್ ಮ್ಯೂಸಿಕ್ ಕ್ಲೌಡ್ ಆ್ಯಂಡ್ ಲಾಂಗ್ ಐ ವುಡ್ ಬಿಲ್ಡ್ ದ್ಯಾಟ್ ಡೋಮ್ ಇನ್ ಏರ್ ದ್ಯಾಟ್ ಸನ್ನಿ ಡೋಮ್ ದೋಸ್ ಕೇವ್ಸ್ ಆಫ್ ಐಸ್. ನೌ ದ ಸ್ಪೀಕರ್ ಟ್ರೈಸ್ ಟು ಲುಕ್ ಬ್ಯಾಕ್ ಆನ್ ಟು ದ ಪವರ್ಫುಲ್ ಮ್ಯೂಸಿಕ್ ಹಿ ಹರ್ಡ್ ಇನ್ ಹಿಸ್ ವಿಷನ್ ಹಿ ವುಡ್ ಲೈಕ್ ಟು ರೀಪ್ರೊಡ್ಯೂಸ್ ಆ್ಯಂಡ್ ರೀ ಎಕ್ಸ್ಪೀರಿಯನ್ಸ್ ದ್ಯಾಟ್ ಮ್ಯೂಸಿಕ್ ಆ್ಯಂಡ್ ವಿಷನ್ ಇಫ್ ಹಿ ಕುಡ್ ಟ್ಯಾಪ್ ಇನ್ ಟು ದ್ಯಾಟ್ ವಿಷನ್ ಹಿ ಥಿಂಕ್ಸ್ ದ್ಯಾಟ್ ಇಟ್ ವುಡ್ ಇನ್ಸ್ಪೈರ್ ಹಿಮ್ ಆ್ಯಂಡ್ ಅನೇಬಲ್ ಹಿಮ್ ಟು ಬಿಲ್ಡ್ ಹಿಸ್ ಓನ್ ಪ್ಯಾರಡೈಸ್ ಲೈಕ್ ಪ್ಯಾಲೇಸ್ ಇನ್ ಕಾಂಟ್ರಾಸ್ಟ್ ಟು ಕುಬ್ಲಾಸ್ ಸಮ್ಮರ್ ಪ್ಯಾಲೇಸ್ ಆ್ಯಂಡ್ ಪರ್ಟಿಕ್ಯುಲರ್ ಫೀಚರ್ಸ್ ಆಫ್ ಕ್ಸಾನಡು ಆ್ಯಂಡ್ ದೋಸ್ ಕೇವ್ಸ್ ಆಫ್ ಐಸ್ ವುಡ್ ಬಿ ಬಿಲ್ಟ್ ಇನ್ ಏರ್ ಹಿಯರ್ ವಾಟ್ ಹಿ ವಾಂಟ್ಸ್ ಟು ಡೂ ಇಸ್ ಬೈ ಇನ್ಸ್ಪೈರ್ಡ್ ಬೈ ಹರ್ ಬ್ಯೂಟಿಫುಲ್ ಮ್ಯೂಸಿಕ್ ಹಿ ವಾಂಟ್ ಟು ಕ್ರಿಯೇಟ್ ಹಿಸ್ ಓನ್ ಪೋಯೆಟ್ರಿ ವಿಚ್ ವಿಲ್ ಬಿ ಫಾರ್ ಮೋರ್ ಪವರ್ಫುಲ್ ದಿನ್ ಕುಬ್ಲಾ ಖಾನ್ಸ್ ಸಮ್ಮರ್ ಪ್ಯಾಲೇಸ್. ಇಲ್ಲಿ ಸ್ಪೀಕರ್ ಏನು ಮಾಡ್ತಾನೆ ಅಂತೇಳಿದರೆ ಅವನಿಗೊಂದು ಒಳ್ಳೆ ಚಂದದ ಹಾಡಿನ ವಿಷನ್ ಕಂಡಿತ್ತಲ್ಲ, ಅದನ್ನು ಪುನಃ ನೆನಪು ಮಾಡಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ.
ಇಲ್ಲಿ ಅವನು ಏನು ಅಂದ್ಕೊಳ್ತಾ ಇದ್ದಾನೆ ಅಂತೇಳಿದರೆ, ಅವನಿಗೆ ಎಲ್ಲಿಯಾರು ಈ ವಿಷನಿಯಾಗಿ ಪುನಃ ನೆನಪು ಮಾಡಲಿಕ್ಕೆ ಸಾಧ್ಯ ಆದರೆ ಅದು ಅವನಿಗೊಂದು ರೀತಿಯಲ್ಲಿ ಸ್ಫೂರ್ತಿಯನ್ನು ಕೊಡ್ಬೋದು ಅಂತ ಅಂದ್ಕೊಳ್ತಾನೆ. ಆ್ಯಂಡ್ ಅನೇಬಲ್ ಹಿಮ್ ಟು ಬಿಲ್ಡ್ ಹಿಸ್ ಓನ್ ಪ್ಯಾರಡೈಸ್ ಅಂತೇಳಿದರೆ, ಕುಬ್ಲಾ ಖಾನ್ನ ಪ್ಯಾಲೇಸ್ಗೆ ಸಮವಾದಂಥ ಇನ್ನೊಂದು ಅರಮನೆ, ಇನ್ನೊಂದು ಸ್ವರ್ಗದಂಥ ಅರಮನೆಯೇ ಅವನೇ ಅವನ ಇಮ್ಯಾಜಿನೇಷನಲ್ಲಿ ಕಟ್ಕೊಳ್ಬೋದು ಅಂತ ಅಂದ್ಕೊಳ್ತಾನೆ. ಹಾಗೆ ಎಲ್ಲ ಫಿಸಿಕಲ್ ಫೀಚರ್ಸ್ಗಳು ಸಾನಡು ಎಲ್ಲವನ್ನು, ಹಾಗೆ ಕೇವ್ಸ್ ಆಫ್ ಐಸ್ ಎಲ್ಲವನ್ನು ಕೂಡ ಅವನು ಇಮ್ಯಾಜಿನೇಷನಲ್ಲಿ ಬಿಲ್ಡ್ ಮಾಡ್ಬೋದು ಅಂತ ಅಂದ್ಕೊಳ್ತಾನೆ. ಇಲ್ಲಿ ಏನು ಮಾಡ್ಕೊಳ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ ಅಂತೇಳಿದರೆ, ಅವನು ಈ ಪದ್ಯದ ವಿಷನನ್ನು ನೆನಪು ಮಾಡ್ತಾ ಅವನು ಇನ್ನೊಂದು ಅವನದ್ದೇ ಆದ ಒಂದು ಪದ್ಯವನ್ನು ರಚನೆ ಮಾಡಲಿಕ್ಕೆ ಇಷ್ಟಪಡ್ತಾನೆ. ಆ್ಯಂಡ್ ಆಲ್ ಹೂ ಹರ್ಡ್ ಶುಡ್ ಸೀ ದೆಮ್ ದ್ಯಾರ್ ಆ್ಯಂಡ್ ಆಲ್ ಶುಡ್ ಕ್ರೈ ಬಿವ್ಯಾರ್ ಬಿವ್ಯಾರ್ ಹಿಸ್ ಫ್ಲ್ಯಾಷಿಂಗ್ ಐಸ್ ಹಿಸ್ ಫ್ಲೋಟಿಂಗ್ ಹ್ಯಾರ್ ವಿ ವೇ ಸರ್ಕಲ್ ರೌಂಡ್ ಹಿಮ್ ಥ್ರೈಸ್ ಆ್ಯಂಡ್ ಕ್ಲೋಸ್ ಯುವರ್ ಐಸ್ ವಿತ್ ಹೋಲಿ ಡ್ರೆಡ್ ಫಾರ್ ಹೀ ಆನ್ ಹನಿ ಡ್ಯೂ ಹ್ಯಾತ್ ಫೆಡ್ ಆ್ಯಂಡ್ ಡ್ರಂಕ್ ದ ಮಿಲ್ಕ್ ಆಫ್ ಪ್ಯಾರಡೈಸ್. ದ ಸ್ಪೀಕರ್ ಸೇಸ್ ದ್ಯಾಟ್ ಎವ್ರಿಬಡಿ ಹೂ ಹ್ಯಾಸ್ ಬಿನ್ ಏಬಲ್ ಟು ಪರ್ಸೀವ್ ದ ಮ್ಯೂಸಿಕ್ ಆರ್ ಪೋಯಮ್ would imagine themselves in that place or enchanted or possessed by the music. The speaker expects all the people who imagined themselves in the place to cry out of fear and awe because it would give them a kind of supernatural feeling. Then they would appreciate his attractive eyes and beautiful hair. His flashing eyes and his floating hair, it means that his godlike figure. Then they would weave a circle thrice around him. That is, they would appreciate his poetry by reading it three times, each time going to a deeper level. Then they will fall in their imaginations and close their eyes with divine fear after watching speaker's imagination in their own imaginations. ಇಲ್ಲಿ ಸ್ಪೀಕರ್ ಏನಂತ ಹೇಳ್ತಾನೆ ಅಂತೇಳಿ, ಎಲ್ಲರೂ ಯಾರೆಲ್ಲ ಇವನ ಮ್ಯೂಸಿಕನ್ನು ಕೇಳ್ತಾರೋ ಅಂತೇಳಿರಿ, ಅವನ ಮ್ಯೂಸಿಕನ್ನು ಯಾರೆಲ್ಲ ಓದ್ತಾರೋ ಅವರೆಲ್ಲ ಆ ಪ್ಲೇಸಿಗೆ ಹೋಗ್ತಾ ಇದ್ದಾರೆ, ಆ ರೀತಿಯಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಬೋದು ಅಂತೇಳಿದರೆ ಮಂತ್ರಬದ್ಧರಾಗಬಹುದು ಅಂತ ಹೇಳಿದರೆ, ಅವರು ಈ ಪದ್ಯ ಓದ್ತಾ ಆ ಪದ್ಯದಲ್ಲಿರುವ ಜಾಗಿಗೆ ಹೋಗ್ತಾ ಇದ್ದಾರೆ ಅಂತೇಳುವ ಭಾವನೆ ಬರ್ಬೋದು ಅಂತ ಅಂದ್ಕೊಳ್ತಾನೆ. ಯಾರೆಲ್ಲ ಈ ಸ್ಪೀಕರ್ನ ಪದ್ಯಕ್ಕೆ ಮಂತ್ರಬದ್ಧರಾಗ್ತಾರೋ ಅವರೆಲ್ಲ ಕೂಡ ಭಯ ಮತ್ತು ವಿಸ್ಮಯದಿಂದ ಕೂಗಾಡ್ಬಹುದು ಅಂತ ಸ್ಪೀಕರ್ ಅಂದ್ಕೊಳ್ತಾನೆ. ಯಾಕಂತೇಳಿದ್ರೆ ಈ ಪದ್ಯ ಅವ್ರಿಗೊಂದು ಸೂಪರ್ ನ್ಯಾಚುರಲ್ ಫೀಲಿಂಗನ್ನು ಕೊಡ್ಬೋದು ಅಂತ ಅಂದ್ಕೊಳ್ಬೋದು. ಹಿಸ್ ಫ್ಲ್ಯಾಷಿಂಗ್ ಐಸ್ ಆ್ಯಂಡ್ ಹಿಸ್ ಫ್ಲೋಟಿಂಗ್ ಹ್ಯಾರ್, ಇಲ್ಲಿ ಅವನನ್ನು ಒಂದು ರೀತಿಯಲ್ಲಿ ದೇವರ ರೀತಿಯಲ್ಲಿ ಚಿತ್ರಿಸ್ತಾ ಇದ್ದಾನೆ. ಹೇಳಿದ್ರೆ ಅವನೊಂದು ಆಕರ್ಷಕವಾದ ಒಂದು ಕಣ್ಣುಗಳು ಮತ್ತು ಗಾಳಿಯಲ್ಲಿ ತೇಲಾಡ್ತಾ ಇರುವಂಥ ಒಂದು ಕೂದಲು, ಇವುಗಳನ್ನೆಲ್ಲ ಕಂಡು ಅವನ ಮೇಲೆ ಎಲ್ಲರಿಗೂ ವಿಪರೀತ ಗೌರವ ಭಯ ಭಕ್ತಿ ಎಲ್ಲ ಬರ್ಬೋದು ಅಂತ ಅಂದ್ಕೊಳ್ತಾ ಇದ್ದಾನೆ. ನಂತರ ಎಲ್ಲರೂ ಅವನ ಸುತ್ತ ಮೂರು ಸುತ್ತು ಬರ್ಬೋದು, ಪ್ರದಕ್ಷಿಣೆ ಬರ್ಬೋದು ಮತ್ತು ಅವನ ಪದ್ಯವನ್ನು ಮೂರು ಸಲ ಓದ್ಬೋದು ಮಂತ್ರದ ರೀತಿಯಲ್ಲಿ. ಪ್ರತಿ ಸಲ ಓದೋಗಳು ಡೀಪರ್ ಲೆವೆಲ್ ಆಫ್ ಇಮ್ಯಾಜಿನೇಷನ್ಗೆ ಅವರು ಹೋಗ್ಬೋದು ಮತ್ತು ನಂತರ ಅವರ ಕಣ್ಣುಗಳನ್ನು ಒಂದು ಡಿವೈನ್ ಫಿಯರ್ ಅಂತೇಳಿ ಒಂದು ದೇವರ ಮೇಲೆ ತೋರಿಸುವಂಥ ಹೆದರಿಕೆಯ ಮೂಲಕ ಮುಚ್ಚಿಕೊಳ್ಬೋದು ಅಂತ ಅಂದ್ಕೊಳ್ತಾನೆ. ಅಂತೇಳಿದರೆ ಎಲ್ಲರೂ ಅಷ್ಟು ಕೂಡ ಈ ಪದ್ಯದಿಂದ ಇಂಪ್ರೆಸ್ ಆಗುವುದು ಅಂತ ಅಂದ್ಕೊಳ್ತಾನೆ. ಫಾರ್ ಹೀ ಆನ್ ಹನಿ ಡ್ಯೂ ಹ್ಯಾಡ್ ಫೆಡ್ ಆ್ಯಂಡ್ ಡ್ರಂಕ್ ದ ಮಿಲ್ಕ್ ಆಫ್ ಪ್ಯಾರಡೈಸ್. ಹಿಯರ್ ದ ಸ್ಪೀಕರ್ ಬಿಕಮ್ಸ್ ಎ ಸೂಪರ್ ನ್ಯಾಚುರಲ್ ಕ್ಯಾರೆಕ್ಟರ್ ಬಿಕಾಸ್ ಹೀ ಹ್ಯಾಸ್ ಕನ್ಸ್ಯೂಮ್ಡ್ ಫುಡ್ ಆ್ಯಂಡ್ ನೆಕ್ಟರ್ ದ್ಯಾಟ್ ಕನ್ಸ್ಯೂಮ್ಡ್ ಬೈ ಗಾಡ್ಸ್. ಈ ಮೂಲಕ ಸ್ಪೀಕರ್ ಅವನೇ ಒಬ್ಬನು ಸೂಪರ್ ನ್ಯಾಚುರಲ್ ಕ್ಯಾರೆಕ್ಟರ್ ಆಗ್ತಾನೆ ಅಂತೇಳಿದ್ರೆ ಅವನು ದೇವರಿಗೆ ದೇವರು ತಿನ್ನುವಂತಹ ಆಹಾರಗಳನ್ನು ಸೇವಿಸ್ತಾನೆ. ಇಲ್ಲಿ ಮಿಲ್ಕ್ ಆಫ್ ಪ್ಯಾರಡೈಸ್ ಅಂತೇಳಿದರೆ ಸ್ವರ್ಗದಲ್ಲಿ ಸಿಗುವ ಹಾಲು ಅಂತೇಳಿದರೆ ಅಮೃತ ಅಂತ ಅರ್ಥ. ಇಲ್ಲಿಗೆ ಪೋಯಮ್ ಎಂಡ್ ಆಗ್ತದೆ. ಥ್ಯಾಂಕ್ ಯು ಫಾರ್ ವಾಚಿಂಗ್.